ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಸೊ ಇವತ್ತು ಇವಾಗ ಇದು ಥರ್ಡ್ ವಿಡಿಯೋ ಈ ರೈಡ್ ರಿಲೇಟೆಡ್, ಏನು ಕೋಸ್ಟಲ್ ಬೆಲ್ಟ್ ರೈಡ್ ಏನು ನಡೆಸ್ತಾ ಇದ್ದಾರೆ ಗೌತಮ್ ನಾಯ್ಡು ಮತ್ತು ಅವ್ರ ಟೀಮು. ಅವರು ನಡೆಸಿರೋ ಟೀಮ್ ನಾನು ಕೆಲವು ಶಾಪಿಂಗ್ ಮಾಡಿದೆ, ನೀವು ಹಳೆ ವಿಡಿಯೋ ನೋಡಿದರೆ. ಇನ್ನು ನೋಡಿಲ್ಲ ಅಂದರೆ ಹೋಗಿ ನೋಡಿ, ಅದು ಫಸ್ಟ್ ವಿಡಿಯೋ, ಸೆಕೆಂಡ್ ವಿಡಿಯೋ, ಇದು ಥರ್ಡ್ ವಿಡಿಯೋ. ಯಾಕೆ ಥರ್ಡ್ ಐಟಮ್ ಅಂದರೆ ಸೆಕೆಂಡ್ ಐಟಮ್ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ಈ ರೈಡ್ ರಿಲೇಟೆಡಲ್ಲಿ. ಸೊ ನಾನು ಹೇಳ್ದಾಗೆ ನಾನು ಎಲ್ಲ ಗೋಪ್ರೋ 8, 9 ಎಲ್ಲ ಕೊಟ್ಟು ಬ್ಯಾಕ್ ಟು ಗೋಪ್ರೋ 5 ಬಂದಿದ್ದೀನಿ. ಸೊ ಯಾಕಂದರೆ ನಾವು ಮೋಸ್ಟ್ ಆಫ್ ದ ಟೈಮ್ ವೀಡಿಯೋಸ್ ಏನು ಮಾಡ್ತೀವಿ, ಅದು ಹೆಲ್ಮೆಟ್ ಇದು ಗೋಪ್ರೋ ಯೂಸ್ ಬಂದ್ಬಿಟ್ಟು ರೈಡ್ಗೆ ಅದನ್ನು ಮಾತ್ರ ನಾನು ಮಾಡ್ತೀನಿ, ಮಿಕ್ಕಿದೆಲ್ಲ ನಾನು ಮೊಬೈಲಲ್ಲಿ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ನನಗೆ ಇದು ಸಾಕು ಅಂತ ತೊಗೊಂಡೆ. ಯಾಕಂದರೆ ಗೋಪ್ರೋ 5 ಇಸ್ ಸ್ಟಿಲ್ ಒನ್ ಆಫ್ ದಿ ಬೆಸ್ಟ್ ಕ್ಯಾಮ್ರಾ. ನಿಮಗೆ 1080-60 ಫ್ರೇಮ್ಸಲ್ಲಿ ರೆಕಾರ್ಡ್ ಮಾಡ್ಬೋದು. ನೀವು ಗೋಪ್ರೋ 10, 11 ತೊಗೊಂಡ್ರು ಮೋಸ್ಟ್ ಆಫ್ ದಿ ಟೈಮ್ ನೀವು ಅದರಲ್ಲೇ ರೆಕಾರ್ಡ್ ಮಾಡ್ತೀರಾ. ಸೊ ಹಾಗಾಗಿ ನನಗೆ ಏನು ಅಂತ ಡಿಫ್ರೆನ್ಸ್ ಅನಿಸಿಲ್ಲ. ಹಾಗಾಗಿ ನಾನು ಇದೇ ಹಳೆಯದೇ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆ ನಂಗೆ ಒಳ್ಳೆ ಡೀಲ್ ಸಿಕ್ತು ಹಾಗಾಗಿ. ಆ್ಯಂಡ್ ಇದಕ್ಕೆ ನಾನು ಮೋಟೋ ವ್ಲಾಗಿಂಗ್ ಮಾಡಬೇಕಂದ್ರೆ ಇವಾಗ ವಾಯ್ಸ್ ತುಂಬ ಕ್ಲಿಯರ್ ಆಗಬೇಕು, ನಾನು ಮಾತಾಡೋದು ತುಂಬ ಕ್ಲಿಯರ್ ಆಗಿ ಕೇಳಿಸ್ಬೇಕಂದ್ರೆ ಇದಕ್ಕೆ ಒಂದು ವ್ಲಾಗಿಂಗ್ ಸೆಟ್ನ ಆ್ಯಡ್ ಮಾಡಬೇಕು. ಸೊ ಹಾಗಾಗಿ ನಾನೊಂದು ಉಲಾನ್ಜಿ V2, ಸೊ ಇದು ವ್ಲಾಗಿಂಗ್ ಕೇಸು, ಅದ್ರ ಜೊತೆ ಒಂದು ಗೋಪ್ರೋ ಮೈಕ್ ಕೂಡ ತಗೊಂಡಿದ್ದೀನಿ. ಸೊ ಗೋಪ್ರೋ ಮೈಕ್ ಇದು ಬಂದ್ಬಿಟ್ಟು 5, 6, 7, 8, 9, 10 ವರೆಗೂ ಕಂಫರ್ಟೇಬಲ್ ಇದೆ. ಇದು ಮೋಸ್ಟ್ ಆಫ್ ದೆಮ್ ಇದನ್ನೇ ಯೂಸ್ ಮಾಡೋದೆಲ್ಲ ವ್ಲಾಗರ್ಸ್. ಇದು ಏನಂತಾರೆ ಮೋಟೋ ವ್ಲಾಗಿಂಗ್ಗೆ ಇನ್ನೊಂದು ಕಂಪ್ಲೀಟ್ ಸೆಟ್ ಬರುತ್ತೆ ನಿಮಗೆ, ಅದ್ರ ಜೊತೆಗೆ ಮೀಡಿಯಾ ಮೋಡ್ ಅಂತ ಕರೀತಾರೆ, ಅದಿದ್ರೂ ಕೂಡ ಇದನ್ನು ಪ್ರಿಫರ್ ಮಾಡ್ತಾರೆ ಯಾಕಂತ ಗೊತ್ತಿಲ್ಲ. ಹೌವರ್ ನಾನು ಇದನ್ನು ತಗೊಂಡಿದ್ದೀನಿ. ಇದು ನನಗೆ 3900 ಸಿಕ್ತು, ಇದು 499 ರುಪೀಸ್ಗೆ ಏನೋ ಸಿಕ್ತು. ಸೊ ಕ್ಯಾಮ್ರಾ ಗೋಪ್ರೋ ಹೀರೋ 5, 12,500ಗೆ ನನಗೆ 2 ಬ್ಯಾಟ್ರಿ ಪ್ಲಸ್ 1 ಚಾರ್ಜರು. ಸೊ ಹಂಗಾಗಿ ಇದೇನು ಲಾಸ್ ಅಲ್ಲ. ಆಮೇಲೆ ನಂತರ ಹಳೆ ಕೇಬಲ್ ಇತ್ತು ಹೆಲ್ಮೆಟ್ದು. ಸೊ ಇವಾಗ ನಾನು ಇದನ್ನೆಲ್ಲ ನಿಮಗೆ ಇನ್ಸ್ಟಾಲ್ ಮಾಡಿ ತೋರಿಸ್ತೀನಿ, ಹೇಗೆ ಇನ್ಸ್ಟಾಲ್ ಮಾಡೋದು, ಹೇಗೆ ಕನೆಕ್ಟ್ ಮಾಡೋದು ಅಂತ. ಫಸ್ಟು ಕ್ಯಾಮ್ರಾ ಕನೆಕ್ಟ್ ಮಾಡೋಣ ಬನ್ನಿ. ಸೊ ಇದಕ್ಕೆ ಫಸ್ಟ್ ನಾವು ಈ ಉಲಾಂಜಿ ಕೇಸಿನ ಇದನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಉಲಾಂಜಿ ಕೇಸ್ದು ನೋಡ್ಬೋದು, ಇದು ನಿಮಗೆ ಗೋಪ್ರೋ 5 ಇಂದ 10 ವರ್ಗೂ ಈ ಐಟಮ್ ಸಿಗುತ್ತೆ, ಇದು ಅವೈಲೇಬಲ್ ಇದೆ. ಸೊ ಈ ರೀತಿ ಇದೆ, ನನಗೆ ಇದು ಬೇಕಾಗಿಲ್ಲ ಮೇಲ್ಗಡೆ, ಯಾಕಂದರೆ ಈ ಕೋಲ್ಡ್ ಶೂ ಹತ್ರ ಏನು ಕರೀತಾರೆ ಇಲ್ಲಿ ಮೈಕ್ ಅಥವಾ ಬೇರೆ ಇನ್ಸ್ಟಾಲ್ ಮಾಡ್ಕೊಳ್ಳೋದಕ್ಕೆ ನನಗೆ ಇದು ಬೇಕಾಗಿಲ್ಲ. ಸೊ ಇದನ್ನು ಸೈಡ್ ಗಿಡನ. ಸೊ ಈ ರೀತಿ ಕೇಸ್ ಇದೆ, ಇಲ್ಲಿಗೆ ಇಲ್ಲಿ ಈ ಪೋಷನಲ್ಲಿ ಪ್ರೆಸ್ ಮಾಡಿ ಹಿಂದ್ಗಡೆ ಹೇಳಿದ್ರೆ ಹಿಂಗೆ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಕ್ಯಾಮ್ರಾ ತೊಗೊಳ್ಬೇಕಾಗತ್ತೆ. ಕ್ಯಾಮ್ರಾದ ಸೈಡ್ ಡೋರ್ ಇದೆಯಲ್ಲ, ಇದನ್ನು ರಿಮೂವ್ ಮಾಡಬೇಕು. ಹಿಂಗೆ ಹೇಳಿದ್ರೆ ಬಂದ್ಬಿಡುತ್ತೆ, ಡೋರ್ ರಿಮೂವ್ ಮಾಡಿದ್ದೀನಿ, ಡೋರ್ ನೆಸೆಸಿಟಿ ಇಲ್ಲ. ಈ ರೀತಿ ಕ್ಯಾಮ್ರಾ ಇದೆ. ಸೊ ಇಲ್ಲಿ ಪ್ರಾವಿಷನ್ ಇದೆ, ಓಕೆನಾ, ಸಿ ಟೈಪ್ ಇದೆ ಅಡಾಪ್ಟರ್ ಹಾಕೋದಕ್ಕೆ, ಚಾರ್ಜಿಂಗು ಮತ್ತು ಮೈಕ್ ಎಲ್ಲ. ಸೊ ಇವಾಗ ನಾನು ಇದನ್ನು ರಿಮೂವ್ ಮಾಡಿದ್ದೀನಿ, ಬ್ಯಾಟ್ರಿ ಚಾರ್ಜ್ ಎಲ್ಲ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇದನ್ನ ಒಳಗಡೆ ಹೀಗೆ ಇನ್ಸರ್ಟ್ ಮಾಡಿದ್ದೀನಿ ನೋಡಿ, ಸಿಂಪಲ್, ಸುಮ್ಮನೆ ಹೀಗೆ ಹಾಕಿದ್ರೆ ಒಳಗಡೆ ಹೋಗುತ್ತೆ. ಒಳಗಡೆ ಹೋದ್ಮೇಲೆ ಈ ಡೋರ್ನ ಈ ರೀತಿ ಕ್ಲೋಸ್ ಮಾಡಬೇಕಾಗತ್ತೆ. ಇಲ್ಲಿ ಟ್ರ್ಯಾಕ್ ಇದೆ, ಪ್ರೆಸ್ ಮಾಡಿದ್ರೆ ಲಾಕ್ ಆಯಿತು, ಹಿಂಗೆ ಹೇಳಿದ್ರೆ ಬರೋಲ್ಲ, ಇಲ್ಲಿ ಪ್ರೆಸ್ ಮಾಡಿ ಓಪನ್ ಮಾಡಿದ್ರೆ ಮಾತ್ರ ರಿಲೀಸ್ ಆಗೋದು. ಸೊ ಇದು ರೆಡಿ. ಆಮೇಲೆ ಮೇನ್ ಏನು ಬರುತ್ತೆ ಅಂದರೆ ಇವಾಗ ಮೈಕ್. ಸೊ ನೋಡಿ, ಇವಾಗ ಇದು ರೆಡಿಯಾಗಿದೆ, ಕ್ಯಾಮ್ರಾ ರೆಡಿ ಇದೆ, ಮೈಕ್ ಬೇಕು. ಸೊ ಮೈಕ್ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ, ಓಕೆ. ಇದ್ರ ಜೊತೆ ನಿಮಗೊಂದು ಇನ್ಸ್ಟ್ರಕ್ಷನ್ ಇದೆ, ಹಾಗೆ ಇದು ಗೋಪ್ರೋ ಮೈಕ್, ಓಕೆನಾ. ಸೊ ಇದನ್ನು ಓಪನ್ ಮಾಡೋಣ. ಈಗ ಓಪನ್ ಮಾಡಿದ್ರೆ ಈ ರೀತಿ ಬರುತ್ತೆ ಈ ಅಡಾಪ್ಟರು. ಸೊ ಈ ಅಡಾಪ್ಟರ್ನ ನಾವು ಇದ್ರೊಳಗಡೆ ಹಾಕ್ಕೊಳ್ಬೇಕಾಗತ್ತೆ, ಓಕೆ. ಸೊ ಈ ಕಡೆ ಇಲ್ಲಿಂದ ಇದನ್ನು ಆಚೆ ತಗೊಂಡು ಹಿಂಗೆ ಪುಷ್ ಮಾಡಿದ್ರೆ ಇದು ಈಗ ಬಂತು. ಸೊ ಇದನ್ನು ಇಲ್ಲಿಗೆ ನಾವು ಕನೆಕ್ಟ್ ಮಾಡಬೇಕಾಗತ್ತೆ ಈ ಪೋರ್ಷನ್ಗೆ. ಕೆಲವು ಸರಿ ಅದು ಸ್ವಲ್ಪ ಟೈಟ್ ಆಗಿರುತ್ತೆ, ಅವಾಗ ನೀವು ಸ್ವಲ್ಪ ಹಿಂದೆ ಮುಂದೆ ಟರ್ನ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸರಿ ಆಗುತ್ತೆ. ಸೊ ನೋಡಿ, ಸೊ ಮೈಕ್ ಅಡಾಪ್ಟರ್ನ ಹಾಕಾಯಿತು ಗೋಪ್ರೋಗೆ. ಸೊ ಇವಾಗ ನೆಕ್ಸ್ಟ್ ಏನು ಬೇಕು ಅಂದರೆ ಒಂದು ಹೆಲ್ಮೆಟ್ ಸೆಟಪ್ ಬೇಕು, ಆಮೇಲೆ ಈ ಮೈಕ್ನ ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ನಂದು ಹಳೆ ಹೆಲ್ಮೆಟ್ ಏನಿದೆ ಅದನ್ನು ತಗೊಳ್ಳೋಣ, ಓಕೆನಾ. ಸೊ ನೋಡ್ಬೋದು ಇಲ್ಲಿ ನಾನು ಆಲ್ರೆಡಿ ಬ್ಲೂ ಆರ್ಮರ್ದು ಇದು ಹಾಕ್ಕೊಂಡಿದ್ದೀನಿ ನಾನು. ಇದು ಆ್ಯಕ್ಚುಲಿ ಅವರು ಗೋಪ್ರೋಗೆ ಅಂತ ಸ್ಪೆಸಿಫೈ ಮಾಡಿಲ್ಲ, ಬಟ್ ಜನ ಗೋಪ್ರೋಗೆ ಯೂಸ್ ಮಾಡ್ತಾರೆ, ಇದೇನೋ ಹೆಲ್ಮೆಟ್ AC ಅಂತೇನೋ ಬರುತ್ತೆ ಅದಕ್ಕೆ ಯೂಸ್ ಮಾಡ್ತಾರೆ. ಬಟ್ ಆ್ಯಕ್ಚುಲಿ ಇದು ಗೋಪ್ರೋಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಸೊ ಸತೀಶ್ ಅಣ್ಣಗೂ ನಾನು ಇದನ್ನು ಸಜೆಸ್ಟ್ ಮಾಡಿದೆ, ಅವರು ಇದನ್ನು ಯೂಸ್ ಮಾಡ್ತಾ ಇದ್ದಾರೆ, ಈವನ್ ಅವರು ತುಂಬ ಖುಷಿಯಾಗಿ ಯೂಸ್ ಮಾಡ್ತಾಯಿದ್ದಾರೆ. ಸೊ ಇದು ಬಂದ್ಬಿಟ್ಟು ನಮ್ಮ ಕನೆಕ್ಟರ್ಗಳು, ನಮಗೆ ಹೆಂಗೆ ಉದ್ದ ಏನು ಬೇಕಲ್ವಾ, ಸೊ ಆ ರೀತಿ ನಿಮ್ಮ ಹತ್ರ ಆಲ್ರೆಡಿ ಗೊತ್ತೇ ಇರುತ್ತೆ, ಇದ್ರ ಬಗ್ಗೆ ನಾನು ಹೇಳೋದೇನು ಬೇಡ. ಸೊ ನೀವು ನೋಡ್ಬೋದು ನಾನು ಇಲ್ಲಿ 2 ಎಕ್ಸ್ಟೆನ್ಷನ್ಸ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮುಂದೆ ಬಂದು ಕನೆಕ್ಟ್ ಆಗಲಿ ಅನ್ನೋ ಥರ. ಹಾಗೆ
ಇದನ್ನ ಇದಕ್ಕೆ ಕನೆಕ್ಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ಇಲ್ಲೋಯ್ತು ನಂದು. ಓಕೆ, ಅದಕ್ಕೆ ಮುಂಚೆ ನಾವೇನು ಮಾಡಬೇಕು ಅಂದರೆ ಹೆಲ್ಮೆಟ್ ಒಳಗಡೆ ವೈರಿಂಗ್ ಮಾಡ್ಕೋಬೇಕಾಗುತ್ತೆ, ಮೈಕ್ ವೈರಿಂಗ್ ಕರೆಕ್ಟಾಗಿ. ಸೊ ಇದು ಆ್ಯಕ್ಚುಲಿ ತುಂಬ ಲೆಂತ್ ಇದೆ. ಡೈರೆಕ್ಟಾಗಿ ಯೂಸ್ ಮಾಡೋವಂಥ ಈ ಮೈಕ್ ಇದೆಯಲ್ಲ, ಇದು ನೋಡಿ, ನಿಮಗೆ 3 ಲೈನ್ಸ್ ಇದೆ ಬ್ಲ್ಯಾಕ್ದು, ಇದು ವರ್ಕ್ ಆಗಲ್ಲ, ನಿಮಗೆ 2 ಲೈನ್ಸ್ ಇರೋದು ಬೇಕು. ಕಾಣಿಸ್ತಿದೆಯಾ? ನಾನು ನಿಮಗೆ ಬೇಸಿಕ್ಕಾಗಿ ಹೇಳ್ತೀನಿ, ತುಂಬ ಟೆಕ್ನಿಕಲಾಗಿ ಹೇಳ್ತಾ ಇಲ್ಲ, ಟೆಕ್ನಿಕಲ್ ಹೇಳಿದ್ರೆ ಕೆಲವು ಸತಿ ಅರ್ಥ ಆಗೋದಿಲ್ಲ. ಸೊ ಈ 2 ಲೈನ್ ಇದೆಯಲ್ಲ, ಇದು ವೈಟ್ 2 ಲೈನ್ ಇರೋದು ಮಾತ್ರ ಸಪೋರ್ಟ್ ಮಾಡುತ್ತೆ, ಇದು ಸಪೋರ್ಟ್ ಮಾಡಲ್ಲ. ನಿಮ್ಮ ಹತ್ರ ಇರೋ ಮೈಕ್ ಏನಾದರೂ ಈ ಥರ 3 ಲೈನ್ ಇರೋದಾಗಿದ್ದರೆ ನೋಡಿ, ಇದು 3 ಲೈನ್ ಇರೋದಾಗಿದ್ದರೆ ಇಲ್ಲಿ ಹಾಕಿದಾಗ ಅದು ವರ್ಕ್ ಆಗಲ್ಲ, ನಿಮಗೆ ಈ ರೀತಿ ಒಂದು ಎಕ್ಸ್ಟೆನ್ಷನ್ ತೊಗೋಬೇಕಾಗತ್ತೆ. ಯಾಕೆಂದರೆ ನೋಡಿ, ವೈಟ್ 2 ಲೈನ್ ಇದೆ ಇಲ್ಲಿ 2 ಲೈನ್ಸು. ಸೊ ಇದನ್ನು ಇಲ್ಲಿಗೆ ಹಾಕ್ಕೊಂಡು ಅಲ್ಲಿಂದ ಮತ್ತೆ ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಇದನ್ನ ನೀವು ಎಲ್ಲಿ ಮಾತಾಡ್ತಿರಲ್ಲ ಅಲ್ಲಿ ವಿಂಡ್ ಬರಬಾರ್ದು, ಜಾಸ್ತಿ ಗಾಳಿ ಬಂದರೆ ಸುಝ್ ಅಂತ ಸೌಂಡ್ ಬಂದ್ಬಿಡುತ್ತೆ ನೀವು ಸ್ಪೀಡಾಗಿ ಹೋಗ್ಬೇಕಾದ್ರೆ. ಸೊ ಇದನ್ನು ನಿಮಗೆ ಹೆಲ್ಮೆಟ್ ಒಳಗಡೆ ನಿಮಗೆ ಎಲ್ಲಿ ಬೇಕು ಅಲ್ಲಿಗೆ ಇದನ್ನ ಹಿಂಗೆ ಪ್ಲೇಸ್ ಮಾಡಿಕೊಂಡು, ಓಕೆನಾ? ಸೊ ಏನು ಎಕ್ಸಸ್ ವೈರ್ ಇದೆಯಲ್ಲ ಅದನ್ನ ಈ ಪ್ಯಾಡ್ ಒಳಗಡೆ ತಳ್ಳಿಬಿಟ್ರೆ ಆಯ್ತು, ನಿಮ್ಗೆ ತೋರಿಸ್ತೀನಿ ಅದನ್ನು ಸೆಟ್ ಮಾಡಿಬಿಟ್ಟು ಹೇಗೆ ಅಂತ. ಸೊ ಆ ರೀತಿ ಪುಷ್ ಮಾಡಿಕೊಂಡ್ರೆ ಆಗುತ್ತೆ. ಸೊ ಇವಾಗ ಇದನ್ನ ಇನ್ಸ್ಟಾಲ್ ಮಾಡಿ ನಿಮ್ಗೆ ತೋರಿಸ್ತೀನಿ ಹೇಗೆ ಅಂತ.